ಸಾರಕ್ಕಿಯ ಜೊತೆಗೆ ಬಳುವಳಿಯಾಗಿ ಬಂದಂತಹ 12 ಗ್ರಾಮಗಳಲ್ಲಿ ದೊಡ್ಡ ತೋಗೂರು ಎಂಬ ಗ್ರಾಮದಲ್ಲಿ ಸಿಕ್ಕ ಎರಡು ವೀರಗಲ್ಲುಗಳನ್ನು ಇಂದಿಗೂ ಕಾಣಬಹುದು. ಒಂದು ದೊಡ್ಡ ತೋಗೂರಿನ ಪ್ರೌಢಶಾಲೆಯಲ್ಲಿಯೇ ರಕ್ಷಿಸಿ ಜನರಲ್ಲಿ ಜಾಗೃತಿ ಮೂಡಿಸಿದ್ದರೆ, ನಶಿಸಿ ಹೋಗುತ್ತಿದ್ದ ಮತ್ತೊಂದು ವೀರಗಲ್ಲನ್ನು ಕಡೆಗಣಿಸದೆಯೇ ಅದನ್ನು ರಕ್ಷಿಸುವ ಸಲುವಾಗಿ ಬೆಂಗಳೂರಿನ ಸಾರಕ್ಕಿಯ 24ನೇ ರಸ್ತೆಯಲ್ಲಿ 24th Main ಹೋಟೆಲ್ನ ಎದುರು ಶಾಲಿನಿ ಎಂಬುವವರು ತಮ್ಮ ಗೃಹದಲ್ಲಿಯೇ ಸಂರಕ್ಷಿಸಿದ್ದಾರೆ. ಶಾಸನ ಹಾಗೂ ವೀರಗಲ್ಲುಗಳನ್ನು ರಕ್ಷಿಸುವ ಈ ಜವಾಬ್ದಾರಿ ಬಹಳ ಶ್ಲಾಘನೀಯವಾಗಿದೆ. 14ನೇ ಶತಮಾನದ ವಿಜಯನಗರದ ಸಾಮ್ರಾಜ್ಯದ ಕಾಲದ ಸಾರಕ್ಕಿಯ ರಾಜ ಪೆಮ್ಮಯ್ಯ ನಾಯ್ಕ ಹುಸ್ಕೂರು ಎಂಬ ಗ್ರಾಮವನ್ನು ದಾನವಾಗಿ ನೀಡಿದನು ಎಂಬ ಮಾಹಿತಿ ಚಿಂತಲ ಮಡಿವಾಳದ ಶಾಸನದಲ್ಲಿದೆ. ಈ ಮಾಹಿತಿ ಬಿಎಲ್ ರೈಸ್ ರವರ ಎಪಿಗ್ರಫಿಯಾ ಕರ್ನಾಟಕ ಎಂಬ ಪುಸ್ತಕದಲ್ಲಿಯೂ ದಾಖಲಾಗಿದೆ. ಸಾರಕ್ಕಿ ಗ್ರಾಮದಲ್ಲಿ ಮತ್ತಷ್ಟು ದೇವಸ್ಥಾನಗಳನ್ನು ನಾವು ಕಾಣಬಹುದಾಗಿದೆ. ಸಾರಕ್ಕಿಯೊಳಗೆ ಒಂದು ಧಾರ್ಮಿಕ ಪ್ರವಾಸವನ್ನು ನಾವು ಕೈಗೊಂಡರೆ ಅದೊಂದು ಯಾತ್ರೆಯಾಗಿಯೇ ಬಿಡುತ್ತದೆಯೇನು? ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹಮಿದ್ಯತೆ ಎನ್ನುವಂತೆ ಜ್ಞಾನಕ್ಕೆ ಮಿಗಿಲಾದ ವಸ್ತು ಮತ್ತೊಂದಿಲ್ಲ. ಸಾರಕ್ಕಿಯಲ್ಲಿ ಪಡೆದ ಜ್ಞಾನ, ಇತಿಹಾಸ, ಸಂಸ್ಕೃತಿಗಳಿಗೆ ಮಿಗಿಲಾದ ತೃಪ್ತಿ ಏನಿದೆ? ಹುಟ್ಟಿದ ನಾಡಿಗೆ ಋಣ ತೀರಿಸುವ ಅವಕಾಶ ಬಳಸಿಕೊಳ್ಳುವ ಸಣ್ಣ ಪ್ರಯತ್ನವಿದು. ಇದೇ ರೀತಿ ಇಲ್ಲಿನ ಅನೇಕ ಸಂಘ ಸಂಸ್ಥೆಗಳಾದ ಶಿವಶಕ್ತಿ ಕೇಂದ್ರ, ಜ್ಞಾನ ಬೆಳಕಿನೆಡೆಗೆ ಮತ್ತು ರಿವೈವಲ್ ಹೆರಿಟೇಜ್ ಹಬ್ ತಂಡಗಳ ಪರಿಶ್ರಮವನ್ನು ಇಲ್ಲಿ ಶ್ಲಾಘಿಸಲೇಬೇಕು. ಇತಿಹಾಸ, ಸಂಸ್ಕೃತಿ, ಸಮಾಜಮುಖಿ ಕಾರ್ಯಗಳನ್ನು ನಡೆಸಿಕೊಂಡು ಬರುತ್ತಲಿರುವ ಈ ತಂಡಗಳು ಸಾರಕ್ಕಿಯ ಹೆಗ್ಗಳಿಕೆ ಎಂದೇ ಹೇಳಬಹುದು. ನಮ್ಮ ಗೆಳೆಯರೆಲ್ಲ ಸೇರಿ ನಮ್ಮ ಸಾರಕ್ಕಿಯಲ್ಲಿ ವರ್ಷ ರಾಜ್ಯೋತ್ಸವ ಮಾಡ್ಕೊಂಡು ಬರ್ತಾ ಇದೀವಿ. ಸಾರಕ್ಕಿ ಗ್ರಾಮದಲ್ಲಿ ನಡೆಯುವ ಕನ್ನಡ ರಾಜ್ಯೋತ್ಸವದಲ್ಲಿ ಕನ್ನಡ ತಾಯಿ ಭುವನೇಶ್ವರಿ ದೇವಿಯನ್ನು ಬೆಳ್ಳಿ ರಥದಲ್ಲಿ ಕೂರಿಸಿ ವೈಭವದಿಂದ ಮೆರವಣಿಗೆ ಮಾಡಲಾಗುತ್ತದೆ. ಈ ರೀತಿ ಕರ್ನಾಟಕ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗುತ್ತದೆ ಎಂದರೆ ಅತಿಶಯೋಕ್ತಿಯಾಗಲಾರದು. ನೇತ್ರದಾನ ಕಾರ್ಯಕ್ರಮ ಮಾಡಿದ್ರು, ಒಳ್ಳೆ ಕೆಲಸ. ನೀವು ಮೊದಲು ಮುಂದೆ ಬಂದು ನೇತ್ರದಾನ ಮಾಡಿದೀನಿ ಅಂತ ಗೊತ್ತಾಯ್ತು. ಏನ್ ಪ್ರೇರಣೆ ಆಯ್ತು? ಜ್ಞಾನ ಬೆಳಕಿನ ನಡೆಯಿಂದ ನೇತ್ರದಾನ ಮಹಾದಾನ ಅಂತಾರೆ. ನಾವು ಇಲ್ಲಾದ್ರೂ ನಮ್ ಕಣ್ಣು ಇನ್ನೊಬ್ಬರಿಗೆ ಕೊಟ್ಟು ತುಂಬಾ ಹೆಲ್ಪ್ ಆಗುತ್ತೆ ಅಂದ್ರೆ ಅದಕ್ಕೆ ನಾವು ಭಾಗ್ಯ ಬೇರೆ ಯಾವುದೂ ಇಲ್ಲ. ಇವರು ಮಾಡುತ್ತಿರುವ ಈ ಸೇವೆಗಳು ಎಲ್ಲರಿಗೂ ಆದರ್ಶಪ್ರಾಯವಾಗಿವೆ. ಈ ಸೇವೆಗಳು ಹೀಗೆಯೇ ಮುಂದುವರಿಯಲಿ ಎಂಬುದು ಎಲ್ಲರ ಹಾರೈಕೆ. ಸಾರಕ್ಕಿಯ ಇತಿಹಾಸ ಎಂದಿಗೂ ಮುಕ್ತಾಯವಾದಂತಾಗಬಾರದು. ಹೊಂಗಿರಣ ಸಂಧಿಸಲಿ ಇಳೆಯಿರುವವರೆಗೆ ಸಿರಿ ಮಾತು ಗುನುಗುನುಗುತ್ತಿರಲಿ. ಭಾವ ತಾಳಗಳ ಸಂಸ್ಕೃತಿಯ ಸಾರಕ್ಕಿಯು ಗತಿಸಿದ ವೈಭವ ಪುನರುಚ್ಚಿಸುತ್ತಿರಲಿ. ಹಸನಾಗಲಿ ಸಾರಕ್ಕಿ, ನಗುನಗುತ್ತಿರಲಿ ಸಾರಕ್ಕಿ, ಗುನುಗುನುಗುತ್ತಿರಲಿ ಸಾರಕ್ಕಿ. ಇದು ಸಾವಿರದ ಹಕ್ಕಿ ಸಾರಕ್ಕಿ, ಸಾವಿರದ ಹಕ್ಕಿ ಸಾರಕ್ಕಿ. ನಮ್ಮ ಊರು ನಮ್ಮ ಗುರುತು.